ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ನನ್ನಿ ಮನಸ್ಸು ಮಿಡಿಯುತ್ತಿದೆ. ಅಯ್ಯೋ, ಈ ಕಾರ್ತಿಕೇಯ ಮತ್ತು ಶ್ರಾವಣಿ ಮಧ್ಯೆ ಏನು ನಡೀತಿದೆ ಅನ್ನೋದನ್ನು ನಾನು ತಿಳ್ಕೊಂಡು ಈ ಹಾಲ್ ಮಾರೋಳಿಗೆ ವಿಷಯ ಮುಟ್ಟಿಸ್ಬೇಕು. ನನ್ನ ಗಂಡ ಅದೇನೋ ಕೋಟಿ ಸಂಪಾದನೆ ಮಾಡ್ಕೊಂಬರ್ತೀನಿ ಅಂತ ಬರಿಗೈಲಿ ಬಂದ. ನಾನು ಮೆರೆದು ಬಿಟ್ಟೆ ಈ ಮನೆಯಲ್ಲಿ. ಆದರೆ ಈಗ ನಾನು ಮತ್ತೆ ಹಣ ಗಳಿಸ್ಬೇಕು, ಕೋಟ್ಯಾಧೀಶ್ವರಳಾಗಬೇಕು ಅಂದರೆ ವಿಜಯಾಂಬಿಕೆ ಹೇಳೋ ಎಲ್ಲ ಕೆಲಸಗಳನ್ನು ನಾನು ಮಾಡಬೇಕು. ಆವಾಗ ನನಗೆ ಕ್ಯಾಶ್ ಬರುತ್ತೆ. ಏನು ಮಾಡಬೇಕು ಹಾಗಾದರೆ? ಕಾರ್ತಿಕೇಯ ಮತ್ತು ಶ್ರಾವಣಿಯನ್ನು ಹಿಂಬಾಲಿಸಬೇಕು. ಹಿಂಬಾಲಿಸಿ ಬೆಡ್ರೂಮ್ನೊಳಗೆ ಹೋದರೆ ಅಲ್ಲಿ ಅವರಿಬ್ಬರು ಏನೇನು ಮಾತಾಡ್ಕೋತಾರೆ ಅನ್ನೋದೆಲ್ಲ ನನಗೆ ಗೊತ್ತಾಗುತ್ತೆ. ಕರೆಕ್ಟ್. ಆದರೆ ಅವರಿನ್ನೂ ರೂಮಿಗೆ ಬಂದಿಲ್ವೇ? ಎಲ್ಲೋದ್ವೋ ಏನೋ. ಯವಲೇ ಕಾರ್ತಿಕೇಯ ಬಂದೇ ಬಿಟ್ನಲ್ಲಪ್ಪ. ಎಲ್ಲಿ ಬಜಿಟ್ಕೊಳ್ಳಿ ಬೇಡ, ಅಮೃತ ಬೇಡ ಮಕ್ಕಳೇ. ಏನು ಮಾಡಲಿ, ಹೇಗೆ ಹೇಳ್ಕೊಳ್ಳಿ, ತಲೆ ಏನೂ ತೋಚ್ತಾನೆ ಇಲ್ವಲ್ಲ. ಇಂಥ ಟೈಮಲ್ಲಿ ನನ್ನ ತಲೆ ಬ್ಲ್ಯಾಂಕ್ ಆಗೋಗುತ್ತೆ. ಏನಪ್ಪ ಮಾಡೋದು, ಹೇಗೆ ಹೇಳ್ಕೊಳ್ಳಿ? ಶ್ರಾವಣಿ ಮೇಡಮ್ ಬರ್ತಿದ್ದ ಹಾಗೆ ನನ್ನ ಮನಸ್ಸಲ್ಲಿರೋ ಪ್ರೀತಿ ವಿಷಯ ಎಲ್ಲ ಹೇಳ್ಕೊಂಡ್ಬಿಡ್ಬೇಕು. ಆದರೆ ಏನಪ್ಪ ಮಾಡಲಿ, ಅವರು ನೋಡ್ತಿದ್ದ ಹಾಗೆ ಭಯ ಆಗೋಗುತ್ತಲ್ಲ. ಯಾಕೆ ಹೀಗಾಗ್ತಿದೆ? ಅಯ್ಯ ಹುಚ್ಚ, ಇವನು ಮದುವೆನೇ ಆಗಿದ್ದಾನಂತೆ, ಅಂಥದ್ರಲ್ಲಿ ಹೆಂಡತಿ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಭಯ ಪಡ್ತಿದ್ದಾನೆ. ಈಗಿನ ಕಾಲದ ಹುಡುಗರಿಗೆ ಅದೇನು ಸಮಸ್ಯೆಗಳಪ್ಪ. ತಾಳಿ ಕಟ್ಟೋಕೆ ಭಯ ಪಡಲ್ಲ, ಆದರೆ ಹೆಂಡತಿ ಮುಂದೆ ನಿಂತು ಮಾತಾಡೋಕ್ಕೆ ಭಯ ಪಡ್ತಾರೆ. ಅದೃಷ್ಟ ಅನ್ನೋ ಹಾಗೆ ಅವ್ರ ಕುತ್ತಿಗೆ ತಾಳಿ ಕಟ್ಟಿಬಿಟ್ಟೆ. ಆದರೆ ನನ್ನ ಮನಸ್ಸಲ್ಲಿರೋ ಪ್ರೀತಿ ವಿಷಯನೇ ಹೇಳ್ಕೊಂಡಿಲ್ಲ ಅವ್ರ ಹತ್ರ. ಅವ್ರ ಮನಸ್ಸಲ್ಲೂ ನನ್ನ ಬಗ್ಗೆ ಪ್ರೀತಿ ಇದೆಯೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಇದು ಒಳ್ಳೆ ವಿಚಿತ್ರ ಆಗೋಗಿದೆ. ನನಗೊಂಚೂರು ಅರ್ಥ ಆಗ್ತಾ ಇಲ್ಲ. ಇದನ್ನೆಲ್ಲ ಹೇಗಪ್ಪ ಸರಿ ಮಾಡ್ಕೊಳ್ಳಿ? ಓಹೋ, ಇದಾ ವಿಷಯ? ಇದೆಲ್ಲ ನೆನ್ಸ್ಕೊಂಡ್ರೆ ಒಂದೊಂದ್ಸಲಿ ನನ್ನ ಬಗ್ಗೆ ನನಗೆ ಕೋಪ ಬರುತ್ತೆ. ಇಲ್ಲ, ಇವತ್ತು ಮೇಡಮ್ ಬರ್ತಿದ್ದ ಹಾಗೆ ಏನ್ ಹಂಗೆ ನೋಡ್ತಿದ್ಯಾ? ಏನಿಲ್ಲ ಮೇಡಮ್, ಸುಮ್ಮನೆ ಹಾಗೆ ನೋಡ್ತಿದ್ದೆ. ಸುಮ್ಮನೆ ಹಂಗೆ ನೋಡೋಕೆ ನನ್ನ ಮುಖದ ಮೇಲೆ ಏನು ಕೋತಿ ಕುಣಿತಾ ಇದೆಯಾ? ಕೋತಿ ಅಲ್ಲ ಮೇಡಮ್, ಕಾಂತಿ. ನಿಮ್ಮ ಮುಖದಲ್ಲಿ ಚಂದ್ರನ್ ಕಾಂತಿ ಇದೆ, ಕಣ್ಣಲ್ಲಿ ಆ ತೇಜಸ್ಸಿದೆ ಮೇಡಮ್. ನಿಮ್ಮನ್ನು ನೋಡ್ತಿದ್ರೆ ನಕ್ಷತ್ರ ಥರನೇ ಹೊಡಿತಾ ಇದ್ದೀರ. ಇಂಥ ನಾಟಕದ ಮಾತುಗಳಿಗೆಲ್ಲ ಕಮ್ಮಿ ಇಲ್ಲ. ಹೋಗಿ ಬಿತ್ಕೋ ಹೋಗು. ನಾಟಕದ ಮಾತುಗಳ? ಮೇಡಮ್, ಪ್ರೀತಿಯಿಂದ ಹೇಳ್ತಾ ಇದ್ದೀನಿ ಮೇಡಮ್. ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ? ಪ್ರೀತಿನೇ ಇಲ್ವಾ ಅಂತ ಕೇಳ್ತಿದ್ಯಲ್ಲೋ? ಪ್ರಾಣ ಕೊಡೋಷ್ಟು ಪ್ರೀತಿ ಇದೆ ಕಣೋ. ನಿಮ್ಮನ್ನೇ ಕೇಳ್ತಿರೋದು ಮೇಡಮ್. ನಾನೇನೋ ಕೇಳ್ದೆ, ನೀವೇನೋ ಹೇಳೇ ಇಲ್ಲ. ಹೇಳಕ್ಕೇನಿದೆ? ಅಷ್ಟಕ್ಕೂ ನಿನ್ ಬಗ್ಗೆ ನನಗೆ ಯಾಕೆ ಪ್ರೀತಿ ಇರಬೇಕು? ಓ, ನನ್ನ ಬಗ್ಗೆ ಪ್ರೀತಿ ಇಲ್ವಾ? ಸರಿ ಬಿಡಿ, ಆಯ್ತು. ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ? ಕೋಪ ಬರ್ದೆ ಇನ್ನೇನ್ ಮತ್ತೆ? ಸುಮ್ಮನೆ ತಲೆ ಹಟ್ಟೆ ಎಲ್ಲ ಮಾತಾಡ್ಬೇಡ.
ಏನಾದ್ರೂ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇರ್ಬೇಕು ಅಥವಾ ಏನ್ ಮಾತಾಡ್ತಿದೀನಿ ಅನ್ನೋ ಪರಿಜ್ಞಾನ ಇರ್ಬೇಕು. ಮೇಡಮ್ ನಾನು ಏನ್ ಮಾತಾಡ್ತಿದ್ದೀನಿ ಅಂತ ನನಗೆ ಗೊತ್ತಿದೆ, ಆದ್ರೆ ನೀವೇ ನನ್ನ ಅರ್ಥ ಮಾಡ್ಕೊಳ್ದೆ ಏನೇನೋ ಮಾತಾಡ್ತಾ ಇರೋದು. ಹೌದೌದು, ಈಗಷ್ಟೇ ಅದೇನೋ ಮಾತಾಡಿ ಅದೇನೋ ಕೇಳಿ ಅದೇನೋ ಅಂತಾನೆ ಮರ್ತ್ ಬಿಟ್ಟಿರ್ತೀಯ. ಅಂತದ್ರಲ್ಲಿ ನಿನಗೆ ನಿನ್ ಮಾತಿನ ಬಗ್ಗೆ ಜ್ಞಾನ ಇದ್ಯಾ? ಮೇಡಮ್ ನಾನು ಸರಿಯಾಗೇ ಮಾತಾಡ್ತಾ ಇದ್ದೀನಿ, ಆದ್ರೆ ನೀವೇ ಏನೋ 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 ಅನ್ಕೊಂಡು ಏನೇನೋ ಮಾತಾಡ್ತಾ ಇದ್ದೀರಾ. ಹೌದು, ನಾನು ಹಿಂಗೇನೆ. ಏನ್ ಇವಾಗ? ಏನು ಏನು ಓ, ಏನು ಹೆದರ್ಸ್ತಾ ಇದ್ದೀರಾ? ನೋಡು, ನನಗ್ ಕೋಪ ಬರ್ಸ್ಬೇಡ, ಹೇಳ್ತಾ ಇದ್ದೀನಿ. ನನಗ್ ಕೋಪ ಬರ್ಸಿದ್ರೆ ಕೋಪ ಬರ್ಸಿದ್ರೆ ಏನ್ ಮಾಡ್ತೀರಾ? ಕೋಪ ಬಂದ್ರೆ ಏನ್ ಮಾಡ್ತೀರಾ? ಏನ್ ಮಾಡ್ತೀನ? ಬೇಡ ಮೇಡಮ್, ಪ್ಲೀಸ್ ಮೇಡಮ್, ಪ್ಲೀಸ್ ಮೇಡಮ್. ಅಯ್ಯಯ್ಯಪ್ಪ, ಪ್ಲೀಸ್ ಮೇಡಮ್, ಬೇಡ ಮೇಡಮ್. ಅಯ್ಯೋ, ನನ್ನ ಮಾತು ಕೇಳಿ ಮೇಡಮ್, ಪ್ಲೀಸ್ ಮೇಡಮ್. ನಾನು ಅಯ್ಯೋ ಸುಮ್ಮನೆ ರೇಗ್ಸಕ್ಕೆ ಹಂಗೆ ಹೇಳ್ದೆ. ಒಂದ್ ನಿಮಿಷ ಒಂದೇ ನಿಮಿಷ. ನಿಮ್ ಕೋಪದ ಕಣ್ಣಿಗೆ ಬಿದ್ರೆ ನನ್ ಗುಳಿಗಾಲ ಇಲ್ಲ. ನೀವು ಕೂಲ್ ಆದ್ಮೇಲೆ ಬರ್ತೀನಿ ಮೇಡಮ್. ಯಾಕೋ ಇಷ್ಟ ಸತಾಯಿಸ್ತಿದ್ಯಾ ನನ್ನನ್ನ? ನನಗ್ ನಿನ್ ಮೇಲೆ ಪ್ರಾಣಕ್ಕಿಂತ ಜಾಸ್ತಿ ಪ್ರೀತಿ ಇದೆ ಕಣೋ, ಆದ್ರೆ ಅದನ್ನ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ ಆಗ್ತಾ ಇಲ್ಲ. ಅಪ್ಪಿ ತಪ್ಪಿ ನೀನೇನಾದ್ರೂ ಪ್ರೀತಿ ಬಗ್ಗೆ ಮಾತಾಡಿದ್ರೆ ನೀನು ನಿನ್ ಪ್ರೀತಿನ ನನ್ನ ಹತ್ರ ಹೇಳ್ಕೊತಿದ್ಯೇನೋ ಅಂತ ಅನ್ಸುತ್ತೆ. ಆದ್ರೆ ನೀನ್ ಅದು ಒಂದ್ ವಿಷಯ ಬಿಟ್ಟು ಬೇರೆ ಎಲ್ಲ ವಿಷಯನೂ ಹೇಳ್ತೀಯ. ನನಗ್ ಏನು ಗೊತ್ತಾಗ್ತಾ ಇಲ್ಲ. ನಾನು ನನ್ನ ಪ್ರೀತಿನ ನಿನ್ನ ಹತ್ರ ಹೆಂಗ್ ಹೇಳ್ಕೊಳ್ಳಿ, ಅಥವಾ ನಿನಗೆ ನನ್ ಬಗ್ಗೆ ಪ್ರೀತಿ ಇದೆಯಾ ಇಲ್ವಾ ಅಂತ ನಾನು ಹೆಂಗ್ ತಿಳ್ಕೊಳ್ಳಿ ಅಂತಾನೂ ನನಗ್ ಗೊತ್ತಾಗ್ತಾ ಇಲ್ಲ. ಇಲ್ಲಿದೆ ಮ್ಯಾಟ್ರು. ಸುಬ್ಬು ಶ್ರಾವಣಿನ ಪ್ರೀತಿಸ್ತಿದ್ದಾನೆ, ಶ್ರಾವಣಿ ಸುಬ್ಬನ್ ಪ್ರೀತಿಸ್ತಾ ಇದ್ದಾಳೆ. ಆದ್ರೆ ಇಬ್ರು ಒಬ್ರತ್ರ ಒಬ್ರು ಹೇಳ್ಕೊಂಡಿಲ್ಲ. ಕಥೆ ಚೆನ್ನಾಗಿದೆ, ಮಜವಾಗಿದೆ. ಇದನ್ನ ಇದ್ದ ಹಾಗೆ ಹಾಲು ಮಾರುತ್ತಿದ್ದ ವಿಜಯಾಂಬಿಕಾ ಹತ್ರ ಹೇಳಿಬಿಟ್ರೆ ಇವರಿಬ್ರು ಕಥೆಯಲ್ಲಿ ನಾನು ಕಾಸು ಗಿಟ್ಟಿಸ್ಕೋಬಹುದು. ತುಂಬಾ ಕೋಪ ಮಾಡ್ಕೊಂಡ್ಬಿಟ್ನಾ? ಇವನ್ ಎಲ್ಲ ಹೋದ್ನೋ ಏನೋ? ಅತ್ತೆ ಹತ್ರ ಏನಾದ್ರೂ ಕಂಪ್ಲೇಂಟ್ ಮಾಡಕ್ ಹೋಗ್ಬಿಟ್ನಾ? ಈ ಗಂಡ ಹೆಂಡತಿ ಜಗಳದಲ್ಲಿ ನನ್ನ ಬಾಯಿ ಹಣಗಾಯಿ ನಿರ್ಗಾಯಿ ಆಗ್ಬಿಡ್ತು. ನಮ್ಮ ಹಾಲ್ಮಾರ ಮೇಡಮ್ ಕೊಡೋ ದುಡ್ಡಿಂದ ಮಸಾಜರ ಮಾಡಿಸ್ಕೊಂಬರಾಗ ಶಿವನೇ ಅವ್ವ